ಸಮಸ್ತ ನಾಡಿನ ಜನತೆಗೆ, ಜಿಲ್ಲೆ ಜನತೆಗೆ ಹಾಗೂ ನನ್ನ ಮತಕ್ಷೇತ್ರದ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತೀನಿ. ಈ ಹಬ್ಬವು ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿ. ಯಾವ ಥರ ವಿವಿಧ ಬಣ್ಣಗಳಿವೆ, ಅವೆಲ್ಲ ಬಣ್ಣಗಳು ಕಲರ್ಫುಲ್ ಲೈಫ್ ಆಗಿ ನಮ್ಮೆಲ್ಲರ ಮತ್ತು ನಿಮ್ಮೆಲ್ಲರ ಜೀವನ ಉಜ್ವಲಿ ಆಗಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಈ ಹಬ್ಬವು ಇಡೀ ವಿಶ್ವದಲ್ಲಿ, ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಶಾಂತಿ ನೆಲೆಸಲಿ. ಎಲ್ಲರೂ ಸೌಹಾರ್ದತೆ ಆಗಿ ಅಣ್ಣ ತಮ್ಮರ ಭಾವನೆಯಿಂದ ನಾವೆಲ್ಲರೂ ಇರಬೇಕು. ಈ ಹಬ್ಬ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಬೇಕು. ನಮ್ಮಲ್ಲಿದ್ದಂಥ ಕೆಟ್ಟ ಬಣ್ಣಗಳನ್ನು, ಕೆಟ್ಟ ಮನಸ್ಸುಗಳನ್ನು ಹೊರಹಾಕಿ ಒಳ್ಳೆಯ ಗುಣಗಳನ್ನು ನಾವು ಬೆಳೆಸ್ಕೋಬೇಕು. ಎಲ್ಲರನ್ನು ಸಹಾಯ ಮಾಡಬೇಕು. ಈ ಹಬ್ಬ ಯಾಕೆ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ ಸನಾತನ ಧರ್ಮದಿಂದ ಬಂದಂಥ ಇದು ಹಬ್ಬ ಎಲ್ಲರೂ ಎಲ್ಲ ಸಮಾಜದವರು ಆಚರಣೆ ಮಾಡ್ತಾರೆ. ಈ ಹಬ್ಬ ವಿಶೇಷ. ಇದಕ್ಕೆ ಆಚರಣೆಯಲ್ಲಿ ಒಳ್ಳೆ ಥರ ಆಚರಣೆ ಆಗಬೇಕು ಮತ್ತು ಯಾವುದೇ ಗದ್ದಲಿಲ್ದರೆ ಶಾಂತಿಯುತವಾಗಿ ನಗುತ್ತಾ ಎಂಜಾಯ್ ಮಾಡಬೇಕಂತ ಸಮಸ್ತ ತಮ್ಮೆಲ್ಲರಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ಕೋತೀನಿ. ಇನ್ನೊಂದು ಸಲ ಎಲ್ಲರಿಗೆ ಹ್ಯಾಪಿ ಹೋಲಿ. ಹೋಳಿ ಹಬ್ಬದ ನಿಮಿತ್ತವಾಗಿ ರಂಗಿನ ರೀತಿ ಎಲ್ಲರ ಜೀವನದಲ್ಲಿ ಬೆಳಕಾಗಲಿ. ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಂಗಿನ ರೀತಿ ಎಲ್ಲರ ಜೀವನದಲ್ಲಿ ಇದೇ ರೀತಿ ಬಣ್ಣ ಅವರ ಜೀವನದಲ್ಲಿ ಸಾಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯ. ಜಗತ್ತೆಲ್ಲ ಶ್ಲೋಕ ಆಚರಣೆ ಮಾಡುತ್ತಿದ್ದಾಗ ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಮತ್ತು ನಮ್ಮ ರಾಜ್ಯದ ಎಲ್ಲ ನಗರಗಳಲ್ಲಿ ಹೋಳಿ ಹಬ್ಬವನ್ನು ಆಚರಿಸಿ ಇಷ್ಟು ಸಂಭ್ರಮದಿಂದ ನಾವು ಬದುಕ್ತಿದ್ದೇವೆ. ಅದಕ್ಕೆ ಮೂಲ ಕಾರಣ ನಮ್ಮ ದೃಢ ನಾಯಕತ್ವ, ನಮ್ಮ ನರೇಂದ್ರ ಮೋದಿಯವರು. ಇವತ್ತಿಗೆ ಜಗತ್ತು ಪೂರಾ ಬರ್ಬಾದಾಗ್ಲಕ್ಕೆ ರೆಡಿ ಅದ. ಆದ್ರೆ ನಮ್ಮ ದೇಶದಾಗ ಒಂದು ಸಣ್ಣ ಗಾಯ ಕೂಡ ಯಾರಿಗೂ ಇಲ್ಲ. ಇವತ್ತು ಇಷ್ಟು ಸಂಭ್ರಮದಾಗ ಹೋಳಿ ಆಚರಣೆ ಮಾಡ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ. ಹೋಳಿ ಹಬ್ಬ ದುಷ್ಟ ಶಕ್ತಿಗಳನ್ನೆಲ್ಲ ಸುಟ್ಟು ಹಾಕಿ ಒಳ್ಳೆಯದು ಸತ್ಯಕ್ಕೆ ಜಯ ಆಗೋಂಥ ಒಂದು ಒಳ್ಳೆಯ ದಿನ. ಇವತ್ತು ಎಲ್ಲರೂ ಹೋಳಿ ಹಬ್ಬ ಖುಷಿಲಿಂದ ಆಚರಿಸಿ ಸಮಾಜದಾಗ ಸ್ನೇಹ ಸೌಹಾರ್ದತೆಯಿಂದ ಆಚರಿಸಿ ಒಂದು ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಕೊಡ್ಬೇಕಂತ ಹೇಳಿ ಎಲ್ಲರಿಗೂ ಕೇಳ್ಕೊತೀವಿ.